ವೀಕ್ಷಕ ಬಾಂಧವರಲ್ಲಿ ನನ್ನ ಶರಣಾರ್ಥಿಗಳು. ನಾನು ಸಂಗಯ್ಯಸ್ವಾಮಿ ಮಹಾಶಿವಯೋಗಿ ಶಿವಪ್ಪ ಗೆದ್ದನವರ ಆಶ್ರಮ ಧಾರವಾಡದಿಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂದ್ರೆ, ಏದಿಯೊಳಗೆ ಕಫ ಆಗಿರ್ತೈತಿ. ಮಕ್ಕಳಿಗೆ ಬಂತು, ದೊಡ್ಡವ್ರಿಗೆ ಬಂತು, ಯಾರಿಗೆ ಬಂತು, ಚಳಿಗಾಲ ಮಳೆಗಾಲ ಬಂತು ಅಂದ್ರೆ ಕಫ ಆಗುತ್ತೆ. ಎದೆ ಒಳಗೆ ಕಫ ಕಟ್ಟಿದಂಗೆ ಆಗುತ್ತೆ, ಉಸಿರಾಟಕ್ಕೆ ತೊಂದರೆ ಆಗುತ್ತೆ, ಭಾಳ ತ್ರಾಸು ಬಿಡ್ತಾರೆ. ಅಂಥದ್ದು ಹೋಗಕ್ಕೆ ಕಡಿಮೆ ಮಾಡೋಕ್ಕೆ ಒಂದು ಮನೆ ಮದ್ದು ಹೇಳ್ತೀನಿ, ಮಾಹಿತಿ ಹೇಳ್ತೀನಿ. ಅದಕ್ಕೆ ಪೂರ್ವದೊಳಗೆ ನೀವು ನನಗೆ ಏನು ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಮಾಡಿ ಹುರುಪು ತುಂಬಬೇಕು. ಹುರುಪು ತುಂಬೋದು ಒಂದೇ ಮಾಡಿರಿ ನೀವು ಸಾಕು. ಇದರಿಂದ ನಿಮಗೆ ಯಾವುದೇ ಥರದ ಕರೆನ್ಸಿ ಅಥವಾ ರೊಕ್ಕ ಖರ್ಚಾಗೋದು, ದುಡ್ಡು ಖರ್ಚಾಗುತ್ತೆ, ಏನು ದುಡ್ಡು ಕಾಸು ಏನು ಖರ್ಚಾಗೋದಿಲ್ಲ. ದಯವಿಟ್ಟು ಮಾಡಿರಿ, ಮಾಡಿ ನನಗೆ ಹುರುಪು ತುಂಬ್ರಿ ಅಂತೇಳಿ ತಮ್ಮಲ್ಲಿ ಕಡೆ ಪ್ರಾರ್ಥನೆ. ಏನಪ್ಪ ಅಂದ್ರೆ, ಸರಳ ಹೇಳಿದ ಕೂಡ ಇಷ್ಟ ಹೋದಲ್ಲ, ಇಷ್ಟು ಸರಳ ಐತಲ್ಲೋ ಅಂತ ಅಂತೀರಿ ನೀವು. ಅಂಥದ್ದೇ ಹೇಳ್ತೀನಿ ನಾನು. ನಿಮಗೆ ಸರಳ ಸಿಗುವಂಥವ ಹೇಳಿ ನಾನು ಹೇಳ್ತೀನಿ. ಈಗೂ ಹೇಳ್ಕೊತ ಬಂದೀನಿ, ಇನ್ನೂ ಅಂಥವನ್ನ ಹೇಳ್ತೀನಿ ನಾನು. ಏನಪ್ಪ ಅಂದ್ರೆ, ಕಫ ಕಟ್ಟಿ ಭಾಳ ತ್ರಾಸ ಆಕ್ಕಿತ್ತಪ್ಪ ಅಂದ್ರೆ ಏನು ರೀ, ಇದು ಸಾಸಿವೆ ಎಣ್ಣೆ ಅಂತ ಸಿಗ್ತೈತಿ. ಎಣ್ಣೆ ಬೇಕಾದ್ರೆ ಸಿಗ್ತೈತಿ. ಉತ್ತರ ಕಡೆ ಅಂತೂ ಅಡುಗೆ ನಾವು ಹೆಂಗೆ ಊಟದ ಅಡುಗೆ ಎಣ್ಣೆ ಉಪಯೋಗ ಮಾಡ್ತೀವಿ, ಹಂಗೆ ಉತ್ತರ ಹಿಂದೂಸ್ತಾನದೊಳಗೆ ಅದರ ಅಡುಗೆಗೆ ಅದರ ಸಾಸಿವೆ ಎಣ್ಣೆನ ಉಪಯೋಗ ಮಾಡ್ತಾರೆ ಅವರು. ಏನು ರೀ, ಅದನ್ನು ಇದನ್ನು ಮಾಡಬೇಕು, ಎಣ್ಣೆ ತೊಗೋಬೇಕು. ಅದನ್ನು ಏನು ಸಾಸಿವೆ ತೈಲ ತೊಗೊಂಡು ಸ್ವಲ್ಪ ಬಿಸಿ ಮಾಡ್ಬೇಕು. ಅದನ್ನು ಭಾಳ ಬಿಸಿ ಮಾಡಬಾರ್ದು, ಮತ್ತು ಕಳ ಕುಂದ್ರಿ ಚರ್ಮ ಸುಟ್ಟುಬಿಟ್ರಿ ಹಂಗೆ ಮಾಡಬಾರ್ದು. ಅಗದಿ ಸಣ್ಣ ಉರಿಯಾಗಿ ಸ್ವಲ್ಪ ಬಿಸಿ ಮಾಡಬೇಕು. ಸ್ವಲ್ಪ ಬಿಸಿ ಮಾಡಿ ಅದನ್ನು ಎದೆಗೆ ಮಸಾಜ್ ಮಾಡಬೇಕು. ಇಲ್ಲಿ ಹಿಂದೆ ಬೆನ್ನಿಗೆ ಮಸಾಜ್ ಮಾಡಬೇಕು. ಆ ತೈಲನ ಮಾಡಿ ಇದನ್ನು ಮಾಡಿದಂದ್ರೆ ಕಫ ಕರಗತ್ತೆ. ಏನು ರೀ, ಕಫ ಕರಗಿ ಉಸಿರಾಟ ತೊಂದರೆ ಏನಾದ್ರು ಪ್ರಾಬ್ಲಮ್ ಇದ್ರೆ ಚಳಿಗಾಲದ ಭಾಳ ತ್ರಾಸು ಬಿಡ್ತಾರೆ ಕೆಲವರು. ಇದು ಸರಳ ಮನೆಯಾಗಿರ್ತೈತಿ. ಇದೊಂದು ಸಾಸಿವೆ ಎಣ್ಣೆ ತೊಗೊಂಬಂದು ಇಟ್ಕೊಂಡ್ಬಿಟ್ರೆ ಸಾಕು. ನೀವು ಅದನ್ನು ಬಿಸಿ ಮಾಡೋದು, ಹಚ್ಚಿ ಇದು ಮಾಡಿದಂದ್ರೆ ದಮ್ಮು ಕೆಮ್ಮು ಇರ್ತೈತಿ ಸಹಿತ ಇದಕ್ಕೆ ನಿವಾರಣೆ ಆಗತ್ತೆ. ಏನು ದಮ್ಮು ಕೆಮ್ಮು ಸಹಿತ ನಿವಾರಣೆ ಆಗುತ್ತೆ. ಅಂಥ ಅದ್ಭುತವಾದಂಥ ಔಷಧ ಇದ್ರಾಗೈತಿ. ಏನು ಸರಳ ಐತಿಲ್ಲ, ಏನು ಸಾಸಿವೆ ಎಣ್ಣೆ ಸರಳ ಎಲ್ಲಿ ಬೇಕಾದ್ರೆ ಗ್ರಂಥಿ ಅಂಗಡಿಯಾಗ ಅಂತ ಇರ್ತಾವೆ, ಗಂದಿಗೆ ಅಂಗಡಿ ಅಂಥೇಳಿ ಇರ್ತಾವೆ. ಅಂಥಲ್ಲಿ ಯಾವುದು ಅಂಗಡಿಯಾಗ ನೀವು ಕೇಳಿದ್ರು ಕೊಡ್ತಾರೆ. ಸಾಸಿವೆ ಎಣ್ಣೆ ಕೊಡ್ರಿ ಅಂದ್ರೆ ಕೊಡ್ತಾರೆ. ಅದು ನೀವು ಲೂಸರ ತೊಗೊಂಬರ್ರಿ, ಅಂತ ತೊಗೊಂಬರ್ರಿ. ಯಾಕಂದ್ರೆ ಇದೇನು ಹೊಟ್ಟೆಗೆ ತಿನ್ನೋದಲ್ಲ, ಏನೂ ಅಲ್ಲ, ಹೌದಲ್ಲ ರೀ. ಲೂಸ್ ತೊಗೊಂಬರ್ರಿ, ಅಥವಾ ಪ್ಯಾಕೆಟ್ ಬಾಟ್ಲಿ ಬರ್ತಾವೆ, ಅವನ್ನ ತೊಗೊರಿ. ತೊಗೊಂಡು ಮನೆಯಾಗ ಇಟ್ಕೊಂಡಿರ್ತಂದ್ರೆ ಚಳಿಗಾಲ ಟೈಮ್ನೊಳಗೆ ಕೆಲವ್ರದ್ದು ದಾಸ್ ಅಂತ ಹೇಳ್ತಿರ್ತಾರೆ. ಅದು ಕೈಗಾಗುತ್ತೆ, ಕಫ ಕಡಿಮೆ ಆಗುತ್ತೆ. ಪಾಪ ಕೂಸುಗಳಿಗೆ ಭಾಳ ತ್ರಾಸಾಗುತ್ತೆ. ಅವು ಉಸಿರಾಟ ತೊಂದರೆ ಆಗುತ್ತೆ, ಕಫ ಆಗಿರ್ತೈತಿ. ಯಾಕಾಗತ್ತೆ ಅಂದ್ರೆ, ಸರಿಯಾಗಿ ಬೀದಿ ಆಗಲಿಲ್ಲ ಅಂದ್ರೆ, ಏನು ರೀ, ಸರಿಯಾಗಿ ನಿದ್ದೆ ಆಗಲಿಲ್ಲ ಅಂದ್ರೆ, ಸರಿಯಾಗಿ ಊಟ ಆಗಲಿಲ್ಲ ಅಂದ್ರೆ ಹೀಗೆಲ್ಲ ಆಕೈತಿ. ನಮ್ಮ ಫುಡ್ ಸ್ಟೈಲ ಬದಲಿರ್ತಂದ್ರೆ, ಈಗ ಹೆಚ್ಚಾಗಿ ರೈಸ್ ಉಣ್ತೀವಿ ನಾವು. ಅನ್ನ ಅಂತ ಅಂದ್ಕೊಳ್ಳೋದು ಇದೆಲ್ಲ ಫ್ರೈಡ್ ರೈಸು, ಇದು ರೈಸು, ಗೀ ರೈಸು, ಜೀರಾ ರೈಸು, ಇದು ಮಸಾಲೆ ಅನ್ನ, ಮತ್ತು ಚಿತ್ರಾನ್ನ, ಮೊಸರನ್ನ ಅಂತ ಮಾಡಿಕೊಂಡು ಇದು ಎಗ್ ರೈಸು ಅದು ಇದು ತಿಂತೀವಿ. ಆ ರೈಸ್ನಿಂದ ಹೆಚ್ಚು ಕಫ ಆಗತ್ತೆ. ಮೊದಲಿನ ಜನ ಗಟ್ಟಿ ಮುಟ್ಟಿ ಹಾಕಿದ್ರು ಅಂದ್ರೆ ರೈಸ್ ಹುಟ್ಟಿದ್ದಿಲ್ಲ ಅವಾಗಿನ ಜನ. ರೈಸ್ ಅಂದ್ರೆ ಹಬ್ಬ ಹುಣ್ಣಿಮೆಗೆ ಅಷ್ಟ. ಏನು ರೀ, ವರ್ಷದಾಗ ಒಂದು 5-6 ಸತ ಉಣ್ಬೇಕಾದ್ರೆ ಮಸ್ತಾಗಿ ಹೋಗುತ್ತೆ. ದೀಪಾವಳಿಗೆ, ಉಗಾದಿ ಅಷ್ಟ ಮಾಡ್ತಿದ್ರು ಅವರು. ಏನು ರೀ, 6 ತಿಂಗಳಿಗೊಮ್ಮೆ ಅಂತ. ದಟ್ ಮೀನ್ಸ್ ನಾ ಯಾಕೆ ಹೇಳ್ತೀನಿ ಅಂದ್ರೆ, 6 ತಿಂಗಳಿಗೊಮ್ಮೆ ಊಟ ಮಾಡ್ತಿದ್ರು. ಏನು ರೀ, ಹಂಗೆ ಇತ್ತದು. ಈಗ ಅದು ಏನಾಗಿಬಿಟ್ಟೈತೆ ಅಂದ್ರೆ ಎಲ್ಲರಿಗೂ ಅದು ರೈಸ. ಎಲ್ಲರೂ ಪಲಾವ್ ಅಂತಾರೆ, ಪಲಾವ್ ಅಂದ್ರೂ ರೈಸ. ಅದಕ್ಕೆ ಅನ್ನಕ್ಕೆ ಬಂದು ನಮ್ಮ ಹೆಸರು ಬೇರೆ, ಟೊಮಟೊ ರೈಸ್ ಅಂತಾರೆ, ಅದು ಬೇರೆ, ಅದು ಅಂತಾರೆ. ಮತ್ತು ಇಡ್ಲಿ, ದ್ವಾಸೆ ಏನೇ ಆಗ್ಬೇಕಾದ್ರೂ ಅಕ್ಕಿನ ಹಾಕೈತೆ, ಅದನ್ನು ಉಣ್ತೀವಿ. ಅದರಿಂದ ಕಫ ಆಗುತ್ತೆ. ನಾ ಯಾಕೆ ಹೇಳ್ತೀನಿ ಅಂದ್ರೆ, ನಾನೇನು ವೈರಿ ಅಲ್ಲ, ಅದಕ್ಕೆ ಕಫ ಆಗುತ್ತೆ. ಕಫ ಆಗ್ಲಾರ್ದಂಗೆ ವ್ಯವಸ್ಥೆ ಮಾಡ್ಕೋಬೇಕು ನೀವು. ಏನು ರೀ, ಅದಕ್ಕೆ ಆ ಥರ ಮಾಡಿದ್ರಂದ್ರೆ, ಇದ್ರ ಉಪಯೋಗ ತೊಗೊಂಡ್ರಿ ಅಂದ್ರೆ ನಾ ಹೇಳಿದ್ರು ಸಾರ್ಥಕ ಆಗುತ್ತೆ. ಏನು ಹೇಳ್ರಿ, ಸಾಸಿವೆ ಎಣ್ಣೆ ಬಿಸಿ ಮಾಡೋದು, ಮಸಾಜ್ ಮಾಡೋದು. ಮಸಾಜ್ ಅನ್ನಕ್ಕೆ ಸುಮ್ಮನೆ ಹಚ್ಚಿಬಿಡೋದು ನೀವು ಅಷ್ಟೇ.
ಹಚ್ಚಿ ಹಿಂದಿಗೆ ಬೆನ್ನಿಗೆ ಇದಕ್ಕೆ ಹಚ್ಚಿ 2 ಕಡೆ ಹಚ್ಚಿಬಿಟ್ರಂದ್ರೆ ಬೆನ್ನಿಗೆ ಮತ್ತು ಹಿಂದೆ ಬೆನ್ನಿಗೆ ಮುಂದೆ ಎದೆಗೆ ಹಚ್ಚಿದ್ರಂದ್ರೆ ಮಸಾಜ್ ಬೇಕಾಗಿಲ್ಲ, ಸುಮ್ಮನೆ ಹಚ್ಚಿದ್ರೆ ಸಾಕು ನೀವು. ಇದಾಗ್ಬಿಡ್ತೈತಿ, ಕಫ ಕರಗಿಬಿಡ್ತೈತಿ. ಕರಗಿ ದಮ್ಮು ಕೆಮ್ಮು ಸಹಿತ ಕೂಡ ಆಕೈತಿ. ಅಂಥ ಅದ್ಭುತವಾದಂಥ ಮಾಹಿತಿ ಹೇಳೀನಿ ನಾನು. ಮತ್ತು ಇದು ನೀವು ಮಾಡಿ ಉಪಯೋಗ ತೊಗೊಂಡ್ರೆ ನಾನು ಹೇಳಿದ್ಬೇಕು ಸಾರ್ಥಕ ಆಗುತ್ತೆ. ಮಾಡಿ ಉಪಯೋಗ ತೊಗೊತೀರಲ್ಲ, ತೊಗೋರಿ. ಮತ್ತು ನಮ್ಮ ಸ್ಲೋಗನ್ ಐತಲ್ಲ, ರೈತನೇ ರಾಜ, ರೈತನೇ ಮಹಾರಾಜ, ರೈತನೇ ಕುಬೇರ, ರೈತನೇ ಮಹಾರಾಜ. ಇದು ಗಳಿಕೆ ಆಶ್ರಮ ಅಲ್ಲವಯ್ಯ, ಬಳಕೆ ಆಶ್ರಮ. ಮತ್ತು ಇಂಥದ ಮಾಹಿತಿ ತೊಗೊಂಡು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನನ್ನ ಶರಣಾರ್ಥಿಗಳು.